ಅದೊಂದು ದಟ್ಟವಾದ ಕಾಡು ಅಲ್ಲಿ ಸಿಂಹ ಹಾಗೂ ಒಂದು ಸಿಂಹಿಣಿ ವಾಸಿಸುತ್ತಿದ್ದವು ಸಿಂಹ ದಂಪತಿಗಳು ತುಂಬಾ ಒಳ್ಳೆಯ ಸ್ವಭಾವದವುಗಳಾಗಿದ್ದು ಸಣ್ಣ ಪ್ರಾಣಿಗಳ ಮೇಲೆ ತುಂಬಾ ದಯೆ ತೋರಿಸುತ್ತಿದ್ದವು ಕೆಲವು ದಿನಗಳಲ್ಲಿ ಸಿಂಹಿಣಿ ಎರಡು ಮರಿಗಳನ್ನು ಹಾಕಿತು ಆಗ ಸಿಂಹ ತನ್ನ ಹೆಂಡತಿಗೆ ಪ್ರಿಯೆ ಇನ್ನು ಮೇಲೆ ನೀನು ಆಹಾರ ಹುಡುಕಿಕೊಂಡು ಹೋಗಲಾರೆ ಏಕೆಂದರೆ ಮರಿಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಇರುತ್ತದೆ ತಿಳಿಯಿತೆ ಎಂದು ಹೇಳಿತು ಸಿಮ್ಮಿಣಿಯೂ ಒಪ್ಪಿತು ಒಂದು ದಿನ ಸಿಂಹ ಎಂದಿನಂತೆ ಆಹಾರ ಹುಡುಕಲು ಹೊರಟಿತಾದರೂ ಆ ದಿನ ಯಾವುದೇ ಪ್ರಾಣಿಯನ್ನ ಕೊಲ್ಲಲಾಗಲಿಲ್ಲ ಗುಹೆಗೆ ಹಿಂದಿರುಗುವಾಗ ಒಂದು ನರಿಯ ಮರಿ ಕಾಣಿಸಿತು ಇಂತಹ ಸಣ್ಣ ಪ್ರಾಣಿಯನ್ನು ಕೊಲ್ಲುವುದು ನನ್ನ ಘನತೆಗೆ ತಕ್ಕುದಲ್ಲ ನಾನೇಕೆ ಇದನ್ನು ಮನೆಗೊಯ್ದು ನನ್ನ ಪ್ರಿಯೆಗೆ ಕೊಡಬಾರದು ಅಲ್ಲದೆ ನನ್ನ ಪ್ರಿಯೆಗೂ ಸಂತೋಷವಾಗುತ್ತದೆ ಎಂದುಕೊಂಡು ಸಿಂಹ ಅದನ್ನು ಮನೆಗೆ ತೆಗೆದುಕೊಂಡು ಹೋಯಿತು ಸಿಂಹಿಣಿ ತನ್ನ ಪ್ರಿಯತಮ ತಂದ ನರಿಯನ್ನು ಕೊಲ್ಲದೆ ತನ್ನ ಇನ್ನೊಬ್ಬ ಮಗನೆಂದು ಭಾವಿಸಿ ಪ್ರೀತಿಯಿಂದ ಸಾಕತೊಡಗಿತು ನರಿ ಬೆಳೆದು ಸಿಂಹದ ಮರಿಗಳ ಜೊತೆ ಅರಣ್ಯದಲ್ಲಿ ತಾನೂ ಆಡಲು ಹೋಗುತ್ತಿತ್ತು ಒಂದು ದಿನ ಮೂವರೂ ಆಡುತ್ತಿರಲು ಒಂದು ಆನೆಯನ್ನ ನೋಡಿದವು ಸಿಂಹದ ಮರಿಗಳೇನೋ ತಮ್ಮ ಶೌರ್ಯದಿಂದ ಆನೆಯನ್ನೆದುರಿಸಲು ಹೊರಟವು ಆದರೆ ನರಿ ಹಿಂದೆಗೆಯಿತು ನನ್ನ ಸೋದರರೇ ಆ ದೈತ್ಯಾಕಾರದ ಪ್ರಾಣಿಯ ಬಳಿಗೆ ಹೋಗಬೇಡಿ ಅದರ ಕಾಲಡಿಗೆ ಸಿಕ್ಕಿದರೆ ನಾವು ಅಪ್ಪಚ್ಚಿ ಅಷ್ಟೆ ಎಂದಿತು ಜೊತೆಗೆ ಓಡತೊಡಗಿತು ನರಿ ಹೇಳಿದ್ದು ನಿಜವೆನಿಸಿ ಸಿಂಹದ ಮರಿಗಳು ಉಳಿದರೆ ಸಾಕೆಂದು ಗುಹೆಗೆ ಹಿಂದಿರುಗಿದವು ಸಿಂಹದ ಮರಿಗಳು ನಡೆದದ್ದನ್ನು ತಮ್ಮ ತಾಯಿಯ ಬಳಿ ಹೇಳಿಕೊಂಡವು ಸಿಮ್ಮೆಣಿಗೆ ನರಿಯ ವರ್ತನೆ ಹಾಗೂ ತನ್ನ ಮಕ್ಕಳು ಓಡಿಬಂದದ್ದು ತಿಳಿದು ನಗು ಬಂದು ಗಟ್ಟಿಯಾಗಿ ನಕ್ಕಿತು ಆಗ ನರಿ ನೀವು ನನ್ನನ್ನು ಹೇಡಿ ಎಂದು ಭಾವಿಸಿರುವಂತಿದೆ ಎಂದಿತು ನರಿಗೂ ಕೋಪ ಬಂದಿತು ಬನ್ನಿ ಹೊರಗೆ ನಾನು ಏನು ಎಂಬುದನ್ನು ತೋರಿಸುತ್ತೇನೆ ಎಂದಿತು ಪರಿಸ್ಥಿತಿ ಸ್ಥಿತಿಯನ್ನು ತಲುಪಬಹುದು ಎಂದು ಸಿಮ್ಮಿಣಿ ಮಗು ಅವರು ನಿನ್ನ ಅಣ್ಣಂದಿರು ಹೀಗೆ ಜಗಳ ಆಡುವುದು ಸರಿಯಲ್ಲ ಎಂದು ನರಿಗೆ ಹೇಳಿತ್ತು ನರಿ ಸುಮ್ಮನಿರದೆ ಅಮ್ಮ ನೀವು ಅವರಿಬ್ಬರನ್ನು ಮಾತ್ರ ಮುದ್ದಿಸುತ್ತಿ ಅವರು ನನ್ನನ್ನು ಹೇಳಿ ಎಂದು ಹೇಳುತ್ತಿದ್ದರೂ ಅವರನ್ನೇ ಹೆಚ್ಚು ಎಂದು ಹೇಳುತ್ತಿ ಎಂದಿತು ಅದಕ್ಕೆ ಸಿಮ್ಮಿಣಿ ಅವರು ಹೇಳಿದ್ದರಲ್ಲಿ ಏನು ತಪ್ಪು ನಿನ್ನ ಕುಟುಂಬದ ಪ್ರಾಣಿಗಳು ಎಂದಿಗೂ ಆನೆಯನ್ನ ಆಹಾರವಾಗಿ ಸ್ವೀಕರಿಸುವುದಿಲ್ಲವಲ್ಲ ಎಂದು ಹೇಳಿತು ಓಹ್ ಹಾಗಾದರೆ ನಾನು ನಿನ್ನ ಮಗನಲ್ಲಾ ಎಂದಾಯಿತು ನರಿ ಥಟ್ಟನೆ ಉತ್ತರಿಸಿತು ಅದನ್ನು ನಾನು ಹೇಳಬೇಕಲ್ಲವೇ ನೀನು ನರಿಯ ಮಗ ನನ್ನ ಗಂಡ ನೀನು ಚಿಕ್ಕವನಿದ್ದಾಗ ತೆಗೆದುಕೊಂಡು ಬಂದು ಈ ನನ್ನ ಮಕ್ಕಳೊಡನೆ ನಿನ್ನನ್ನು ಬೆಳೆಸುವಂತೆ ಹೇಳಿದ ನೀನು ಮೊದಲು ಇಲ್ಲಿಂದ ಹೋಗಿ ನರಿಗಳ ಜೊತೆ ಬದುಕಿಕೋ ಹೋಗು ಎಂದು ಸಿಮ್ಮಿಣಿ ಹೇಳಿಯೇ ಬಿಟ್ಟಿತು ತನ್ನ ಕುಟುಂಬ ಯಾವುದೆಂದು ತಿಳಿದ ಕೂಡಲೇ ನರಿ ಅಲ್ಲಿರಲಾಗದೆ ಆದಷ್ಟು ವೇಗದಲ್ಲಿ ಕಾಡಿನೊಳಕ್ಕೆ ತನ್ನವರನ್ನು ಕೂಡಿಕೊಳ್ಳಲು ಓಡಿಹೋಯಿತು ಸಿಂಹದ ಹೊಟ್ಟೆಯಲ್ಲಿ ಎಂದಿಗೂ ಸಿಂಹವೇ ಹುಟ್ಟುವುದು ಈ ಬಗೆಯ ಹೇಡಿ ನರಿಯಲ್ಲ ಎಂದು ಗೊಣಗಿತು ಸಿಮ್ಮಿಣಿ ಎಷ್ಟೇ ಧೈರ್ಯಶಾಲಿಗಳೊಂದಿಗೆ ಇದ್ದರೇನು ಹೇಳಿ ತಾನು ಹೇಡಿಯಾಗಿಯೇ ಉಳಿಯುವನು ಹೇಡಿತನ ಒಂದು ಶಾಪವೇ ಸರಿ